ಬರೇ ತೌಟ್ಬಿಡ್ತ
ವಯಸ್ಸಿಗೆ ಬಂದೈತಿ ನಿನ್ನ ಮಾತು ಕೇಳಿ ನನಗೂ ನೆಪ್ಪಂತು ನೋಡು ಸೂರ್ಯ ನಾಟಕದಲ್ಲಿ ಒಂದು ಮಾತು ಕಾಲಿ ಕಟಿಪಿಟಿ ಸುತ್ತು ಹಿರಿಯ ಉಸಿರಾಡಕ ಆಗ್ಬಂತು ಎದೆಯ ತುಸು
ಮಕ್ಕಳದವನಿ ನಿನ್ನನ್ನ ಯಾರ ಹತ್ರ ಸೇರ್ಕೊಂಡಲ್ಲ ನಾ ಏನ್ ತಪ್ಪು ಮಾಡಿನಂತ ಹಿಂಗ ಅಂತೀರೋ ನೀವಂದ್ರ ನಾನು ಹೊಡ ಹುಡ್ಸವ್ರು ಸೈವಿಲ್ಲದ ತೆರಿದ್ರು ಅಂತ ನೀ ಮ್ಯಾಲ ಆಕರುಣ ಕಕಲಾತಿ ಏನ್ಪ
ಹಿಂಗದ ಗೌರವ ಅಜ್ಜಿ ದಿನೇ ಬಾಳ ಹೋಗೋದಿಲ್ಲ ತಗಿ ಅಜ್ಜಿ ಹೋಗೋದನ್ನ ಕಾಯಕತ್ತೆ ಅಜ್ಜಿ ಹೋದ್ ಮರ್ದಿರ ಈ ಜಗ ಬಿಡ್ತೀನಂತ ಯಾಕ ನಾವಲ್ಲ ಇಲ್ಲೇ ನಿಲ್ಲಿ ಏನದೆ ನೀವ ನಿಮ್ಗೆ ಏನೈತಿ ಮಾನ ಮರ್ಯಾದಿ ಏನೈತಿ ನಿಮ್ಗಂತ ಹನುಮಣ್ಣ ಚಪ್ಪಲು ಹರಿದ ಆದ್ರು ಕಾಲ ಹಾಕೊಳಕ್ ಬರ್ತಾವ ನೀನ್ ಮಾನ ಮರ್ಯಾದೆ ಎದಕ್ ಬರ್ತಾವು ಇಮ್ ಯಾರ ಅಂತಸ್ತಿನಾಗಿರ್ತಾರ ನೋಡು ಡೊಳ್ಳು ಹೊಟ್ಟಿ ಮನ್ಸು ಅವ್ರ ಗಟ್ಟಿಲ್ಲಪ್ಪ ನಿನ್ ಮಾನ ಮರ್ಯಾದೆ ನನಗೇನ್ ಬೇಡಪ್ಪ ನನಗೇನ್ ಬೇಡ ಈ ಚಳಿಗ ನನ್ ಕೈ ಕಾಲ್ ಮರಗತ್ತು ಬೊಬ್ಬಣ್ಣ ನಿನಗ್ ಮಾನ ಮರ್ಯಾದೆ ಐತೇನ ಮಾನ ಮರ್ಯಾದೆ मान मेरदी मार्बे गिराकी सक मत खाली बाटली रद्दी पेपर ऐन ना तो रोक मत उगा ಬೆಳ್ಳಿ ತಂಬಿಗೆ ಬಾದಾಮಿ ಹಾಲು ಕುಡಿತಿದ್ದೆ ಮತ್ತ
ಕರೆ ಬೆಳ್ಳಿ ತಮ್ಗೆ ಕರೆ ಬಾದಾಮಿ ಕರೆ ಹಾಲು ಅಂತ ಏನ ಹೇಳು ನಾವೆಲ್ಲ ಮನುಷ್ಯರು ಏನ ನಾಟಕ ಆಡ್ಲಿ ಏನ ತನ್ಸ್ಕ ಆಡ್ಲಿ ಆಲಿ ಅಂಬಾರಿ ಮೇಲಾರ ಮೇಲಿ ಕೂಲಿ ಕುಂಬಿನಾರ ಮಾಡ್ಲಿ ಎಲ್ಲರೂ ಮನುಷ್ಯರಾಗೇ ಹೊಂಟಿವಿ ಮನುಷ್ಯರಂಗ ಸಾಯ್ಬೇಕು ಏನ ಹೇಳು ಈ ಮನುಷ್ಯ ಜಾತಿ ಬುಲೆ ಕಟ್ಟಿ ಕರ್ಕಿ ಜಿಟ್ಟಿದ್ದಾಗ ಹೌದತ್ಯೋ ಇಲ್ಲೋ ನೀ ಯಾರಪ್ಪ ಸಾಧು ಸನ್ಯಾಸಿನೋ ಅಥವಾ ತೀರ್ಥಯಾತ್ರಿ ಹೊಂಟಿಯೋ ಹೆಂಗ ತಮ್ಮ ಈ ಜಗತ್ತಾಗ ಹುಡ್ತವ್ರಲ್ಲ ಯಾತ್ರಾಗ ಹೊಂಟಕ ಏನಪ್ಪ ಮೊನ್ನೆ ಬಲ್ಲ ಒಬ್ಬ ಹೇಳ್ತಿದ್ದ ಈ ಭೂಮಿ ತಾಯಿನ ಮುಗಿಲಾಗಿ ಯಾತ್ರಾ ಮಾಡ್ತಾಳ ಅಂತ ಅದೇನಾರ ಇರ್ಲಿ ನೀ ಯಾರು ಅಂತ ನಮ್ಗೆ ಹೆಂಗ್ ನಂಬಿಕೆ ಬರ್ಬೇಕು ನನ್ನ ಮೇಲೆ ಆ ಸೋಷಿ ಯಾಕಪ್ಪ ನಿನ್ಗ ನೀ ಅನ್ಕಿದ್ವಿ ಪೊಲೀಸ್ ಸಾಹೇಬ್ನ ಚಲೋ ಮಾಡ್ದಿ ಅಜ್ಜ ಏ ಜಾಗಿರಿ ಅಂಗೈ ತೋರಿಸಿ ಅವಲಕ್ಷಣ ಅನ್ಸ್ಕೊಂಡೇನ ಬರಾಬರಿ ಮಾಡಿದೆ ಅಜ್ಜ ಬರಾಬರಿ ಅವನ ಜಾಗಕ್ಕೆ ಅವನ ಹಿಟ್ಟಿನ ಇಲ್ಲಿ ಬಿಡ್ರಿ ನಾ ಅಂಗ ಚಾಸ್ತಿ ಕೇಳಿದ್ನೋ ಅಜ್ಜ ಯಾಕಂದ್ರ ಈ ಚಿತ್ರಕ್ಕ ಸಿಕ್ಸಿಕ್ ಅವರೆಲ್ಲ ಬರ್ತಿರ್ತಾರ ಅದಕ್ಕ ಕೇಳಿದೆ ಅಷ್ಟ ನಡಿಯಪ್ಪ ಜಾಗಿರಿ ಬಾಟ್ಲಿ ಯಾಕೆ ಬರೋಣ ಅಂತ ನಡಿ ನಡಿ ಏ ಮುಕ್ಕ ನೀನ್ ಹಾಳು ಬೇಕಿ ಇದೀ ಬಿಡು ಏ ಜಾಗಿರಿ ನೀ ಬರ್ತಿಲ್ಲೋ ಬಂದೆ ಬಂದೆ ಅಲ್ಲ ಅವ ಕರೆ ಕರೆ ಜಾಗಿರ್ದಾರ ಆಗಿದ್ದೀನಿ ಅಲ್ಲ ಹಂಗ ಜಾಸ್ತಿ ಜಾಗಿರ್ದಾರ ಅಂತೀರೋ ಯಾರಿಗ್ ಗೊತ್ತಪ್ಪ ನೋಡಾಕ ದೊಡ್ಡ ಮನೆ ತಂದು ಅನ್ಸ್ತಾನ ಹೀಗೂ ಒಮ್ಮೊಮ್ಮೆ ದೊಡ್ಡ ಮನೆ ತಂದವರ ದೊಡ್ಡ ಗುಣ ತೋರಿಸ್ತಾನ ಹೌದು ತಮ್ಮ ಈ ದೊಡ್ಡ ಮನೆ ತಂದ ಗುಟ್ಟೋದು ಅಂದ್ರ ಮೈಲಿ ಬ್ಯಾನಿ ಬಂದಂಗೆ ಇರಪ್ಪ ದೊಡ್ಡ ಹೋಗ್ಬೋದು ಕರೆ ಕಾಲಿ ಹಂಗ ಉಳಿತವ ಹೌದು ಅತ್ತೀವೋ ಇಲ್ಲೋ ಹಂಗೆ ಅಡ್ಡಾಡಿಲ್ಲ ಬಿಡು ಅದು ಒಂದೊಂದ್ ಸರ್ತಿ ನಾ ಹೆಂಗ್ ಮಾಡ್ತಾನ ಮರುಳು ಮಾಟಾಕ ಹೋಗಿ ಮರುಳ ಸಿತನ ನಾರಿ ಮರುಳಾಗ್ಯಾಡೋ ಜಂಗಮಯ್ಯಾಗ ಮರುಳು ಮಾಟಾಕ ಹೋಗಿ ಮರುಳ ಸಿತನ ನಾರಿ ಮರುಳಾಗ್ಯಾಡೋ ಜಂಗಮಯ್ಯಾಗ ಕಿನ್ನರಿಯಾಗ್ಯಾಳೋ ಕೈಯಾಗ ನೋಡ್ದಾಳೋ ಬಂದಂಗಮಯ್ಯಾಗ ಕಿನ್ನರಿಯಾಗಳು ಕೈಯಾಗ ನೋಡಾಳು ಬಂದಂಗ ಮೈಯಾಗ ಕಿನ್ನರಿಯಾಗಳು ಕೈಯಾಗ ನೋಡಾಳು ಬಂದಂಗ ಮೈ ಎಲ್ಲ ಇದ್ರ ಅವನ ಏನು ಬಾ ಗೆಳಕಾರ ಯಾಕೆ ಯಪ್ಪ ತಪ್ಪ ಯಪ್ ಮಾಡಿದ್ರ ಹೊಟ್ಟೆ ಹಾಕೊಳ್ಬೇಕಪ್ಪ ಮತ್ತೆ ಕುದುರೆ ಯಾವ್ದಿರ ನೋಡಿದ್ರ ಗೊತ್ತಾಗೋದಿಲ್ಲ ಏನು ಏನಾಗ್ತು ಗೊತ್ತೈತಿ ಆ ಪೊಲೀಸ್ ಮುದ್ದೆ ಆದಾನಲ್ಲ ಪೊಲೀಸ್ ಸ್ಟೇಷನ್ ನಿಂದ ನನ್ನ ಹೊರಗ್ ತಪ್ಪಿಲ್ಲ ಇನ್ನು ಮ್ಯಾಲ ನೀ ಏನಾರ ಪ್ಯಾಟೆ ಹಾಕಂಡಿ ಅಂದ್ರ ನಿನ್ನ ಕಾಲ್ ಗಡಿಕೆ ಮುರಿದು ಕೈ ಹಾಕ್ಬಿಡ್ತೀನಿ ಅಂತಾನ ಆದ್ರೆ ನಾ ಸಡಿಲ್ ಆಡನ್ ಬಿಡು ನಮ್ ಗಾಡಿ ಮಾಲೀಕಗ ನಾ ಸ್ವಲ್ಪ ಆಗ್ತಾವಲ್ಲ ಯಾವ ಬೋಸಡಿ ಮಗುಗೂ ಬೆದರೋದಿಲ್ಲ ಅಂದೆ ಎಂತ ಉದುಲಾಗಿ ಸಿಕ್ಬಿದ್ಯಪ್ಪ ನೀ ಎಷ್ಟ್ ಸಣ್ಣ ವಯಸ್ಸಿನಾಗ ತಲೆ ತಿರ್ಕದವ ಏ ಈಗ ಬೇಕಾದ್ರ ಮುಗುಳಿ ಮ್ಯಾಲ ಹಾಕೋದಿ ಓದಿ ನಾ ಏನು ಬೇಡ ಅನ್ನಂಗಿಲ್ಲ ಆದ್ರೆ ಯಾರ ನೀ ನನ್ ಕಿಮ್ಮತ್ ತಳ್ಯಾಕ್ ಬಂದ್ರೆ ನನ್ ತಲೆ ಕೆಡ್ತೈತ್ ನೋಡಪ್ಪ ನಾ ಏನ್ ಯಾರಿಗೂ ಹೆಚ್ಚು ಇಲ್ಲ ಕಡಿಮೆನೂ ಇಲ್ಲ ಆದ್ರ ಪೊಲೀಸ್ ಪಡೆ ಆದಾನಲ್ಲ ಇನ್ನ ಮ್ಯಾಲ ನೀ ಏನಾರ ಪ್ಯಾಕ್ ಹಾಕೊಂಡಿ ಅಂದ್ರ ನಿನ್ನ ತಲೆ ಮುಡಿನ ಹೊಡಿತೀನಿ ಅಂತಾನ ಏ ನಾ ಏನ್ ಹೆದರ್ತೇನೆ ಅನ್ಕಂಡಿ ಏನೇ ಇನ್ನ ಮ್ಯಾಲ ಪ್ಯಾಕ್ಯಾಗ ಹೋಗವನಂದ್ರ ಹೋಗವನ ಹೋಗವನಂದ್ರ ಹೋಗವನ ಮಡಮ್ ಈ ಸ್ಪೀಕ್ ಇಂಗ್ಲಿಷ್ ಅಂಡರ್ಸ್ಟ್ಯಾಂಡ್ ಗುಡ್ ಮಾರ್ನಿಂಗ್ ಓಕೆ ಓಕೆನಾ ಬಪ್ಪರೆ ಮಗನ ಮಜಾ ಮಾಡಿದ್ದೆ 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 ಏಯ್ ನೀ ಮಾತು ಬಂದ್ಯಾ ಯಾರು ಓ ವಾಸಕ್ಕನ್ನೇ ಏ ನಮ್ ಸಂಗ್ರಹಿ ಅವ ಹೆಂಗದಿರಿ ತಿರ್ಗ ಬರ್ಬೇಡ ಅಂತ ಹೇಳಿದಿಲ್ಲ ನಿನ್ಗ ಮತ್ ಬಂದಿಯಲ್ಲ ಏನ್ ನಾಯಿ ಜಾತಿ ಮನಿ ಇದು ಎಷ್ಟು ಬಂದೈತೇನ್ರಿ ಬಾಯಿ ಸಾಹೇಬ್ ಒಂದ್ ಎಣದ ಕತ್ತು ಬಾರಿಸಿದ ಎಣ ನಿಲ್ಸಿ ತಾನೇ ಇರುತ್ತೆ ನೋಡಿ ಬಾರಿಸ್ತೇನೆ ನಡಿ ಹೋಗ ನೋಡಿ ಅಲ್ಲೇ ಏ ತಡಿ ತಡಿ ಬಸಕ್ಕ ಅದು ಬಿಡ್ಬಿಡಿ ಬೇಡ ಇದ ಈ ಎಣದ ಕತ್ತು ಕಲಸ್ ಬಂದ ನೀ ಬಾರಿಸ್ ತೋರಿಸ್ತೀನಿ ತುಂಬಾ ಹೋಗ್ತೀಯೋ ಜವಾಬ್ದಾರಿ ನಿಂದು ಮಾರಿಬೇಡಪ್ಪ ಸಾಹೇಬ್ರಿಗೆ
ಮಾಡಿಲ್ಲ. ನಾ ಹೇಳ್ತಾನೆ ಕೇಳು. ಏ ಅಸಕ್ಕ ನನ್ನ ಹೆದರಿಸ್ಬೋಣ ಅಂದೆ. ಹೋಗಿಲ್ಲ ನೀನು ನೀನ ಯಾರಪ್ಪ ಹಂಗ ದಾರಿ ತಪ್ಪ ಬಂದೆ ಊರ್ ಮ್ಯಾಗ ಬಂದ್ರಿ ನೋಡ್ಲಿಕ್ ಬಂದ ಕಸ ಹುಡುಗ ಇಲ್ಲ ಹೌದಲ್ಲ ಎಸ್ ಅಂತ ಹೇಳಿ ನಿಮ್ಗೆ ಮರಿ ನಾ ಹಿಂಗೆ ತಿಪ್ಪೆ ಬಂದು ಮಾಡ್ಬಾರ್ದು ಮಾಡ್ಬಾರ್ದು ಅಂತ ಇವತ್ತು ನಾಟಕ ಪಾಳಾಯ್ತು. ಯಾವ ನನ್ಗೆನ ಚಿನ್ನದ ಹೊಲಸ್ ಮಾಡ್ತೀರಿ ನಿಮ್ಮನ್ನೆಲ್ಲ ಹೊರ ಕಟ್ಬೇಕಾಗ್ತೈತೆ. ಆಮೇಲೆ ಹೊಟ್ಟೆ ಪೂಜನ್ಕ್ ಏನ್ ಮಾಡ್ತೀವ ಹಿಂಗ ಇನ್ನೊಮ್ಮೆ ಕಾಟ ಕಾಣಿಸ್ತೀವಿ ಆಮೇಲೆ ನೋಡಿ ಅಂತ. ನೀ ಏನ್ ನೀ ಬಂದು ನೀನು ಗಡದ್ ಮಾಡಿ ಹಾಕೊಂಡು ನಿಂತರ ನೋಡಲಿ ಬೆಲ್ಲ ಕಾಲ ಕಾಟ ಹುಡುಗ ಏ ಸುಂದ್ರಿ ಅಪ್ಲಿ ನೋಡಿದ್ಯಾನ ನೀ ಏನ್ ನೋಡ್ಕೋಬೇಕಾದ ಹೋಗೋಣ ನೀ ನೋಡಿದ್ಯಾನ ಆ ಅಜ್ಜನ ಕರ್ಕೊಂಡು ಬಂದು ಹೋಗಿಬಿಡ ಮರೆ ಬೇಡ ಅದೇನಂತಾರೋ ಹೋಗೋಣ
ಮಾಡಿದವರ ಪಾಪ ಆಡಿದವರ ಬಾಯಿ ಯಾಕೆ ಅಲ್ವಾ? ಆದ್ರೆ ಈ ಛತ್ರ ಜನಕ್ಕೆ ಬಂದ್ಯಾ? ಇಷ್ಟು ಬೇಗ ಬಂದ್ ಬಂದ್ಯಾ? ಪೊಲೀಸ್ ಸರ್ಕಾರ ಬಂದನೇನೋ ಭಾರೆ ಮತ್ತೆ ಬೆಣ್ಣ ತಿನ್ನಪ್ಪ, ಇನ್ನೇನ್ ಬಿಡೋದಿಕ್ಕೆ ಆಗೋದಿಲ್ಲ. ಏನಂತಿ ಯಾಕೆ ಬಿಡ್ತೀವ? ಇವಂಗೇನ್ ಕಡಿಮೆ ಆಗೈತಿ ನೋಡಾಕ ಕಡ್ದು ಕುಂಟಿದಿಂದ ಆಗ್ಯಾನ ಮ್ಯಾಗ ರೊಕ್ಕ ಐತಿ. ನನ್ನ ಸಿಫಾರಿಸು ಮಾಡ್ತಾ ಏ ಚಂದ್ ಮರ್ಯಾಣ, ಮತ್ತೆ ಹಳೆ ಮಗ ಕೈ ಇಡ್ಬೇಡ ಅಂದೆ. ಈ ಮದ್ವೆ ಆಗ ನಾನು ಒಂದ್ಸಲ ತಾರೆ ನೋಡೇನಿ. ಏನು ಹಗಲು ಕಂಡು ಬೇಗ ರಾತ್ರಿ ಬೇಡ ಅಂದ್ಯಾ? ಬೇಡ್ರೆ, ಗಂಡ ಅನಿಸ್ಕೊಳ್ಳೋರು ಹೇಗಿರ್ಬೇಕಂದ್ರ ನನ್ ಗಂಡ ಅವ್ನ್ ಓಸ್ ಗಿರ್ವೋಸ್ ಆಗ್ಲಿ ಅವ್ನ್ ಕೊಟ್ಟು ಕಂಡು ಕೂಡ ಸೋಸ್ ಹೊದ್ಕೊಂಡ್ ಮಲಗ್ಬಿಟ್ಟೆ ಇಡೀ ಒಂದಿನ. ಅಂತ ನಿದ್ದೆ ಇವತ್ತಿನ ತನಕ ಮಾಡಿಲ್ಲ ನೋಡು. ಏನ್ ಪುಣ್ಯ ಮಾಡಿದ್ನ ಏನೋ ಅಂತ ಸೆಟ್ಟದ. ಅಲ್ಲ ಕಾಶವ, ಆತ ನಿನ್ನ ಕಾರ್ಮಿಕ ಸುಸುಮ್ಕೆ ಸತ್ತಿದ್ರೆ ನೀನು ಪೊಲೀಸ್ ಕಂಪ್ಲೇಂಟ್ ಕೊಡೋಕಿತ್ತು? ಯಾರ ಕಂಪ್ಲೇಂಟ್ ಕೊಟ್ರೆ ಏನ್ ಬರೋದೈತಿ? ಸದಾ 8 ವರ್ಷ ದೇವ್ರ ಬೇಡ್ಕೊಂಡೆ ಅವನು ಅಯ್ಯಪ್ಪ ಅಂತ. ಏನ್ ಮಾಡ್ದ? ಐಪಿಸಿ ಸೆಕ್ಷನ್ 147 ಪ್ರಕಾರ ಹೆಂಡತಿ ಗಂಡಂಗ ಆಗಲ್ಲ ಹೊಡಿಬಾರ್ದು. ಅಲ್ಲ ಅಲ್ಲ, ಗಂಡ ಹೆಂಡತಿಂಗ್ ಆಗಲ್ಲ ಹೊಡಿಬಾರ್ದು. ಕಾನೂನು ಈ ವಿಷಯದಲ್ಲಿ ಬಹಳ ಸ್ಟ್ರಿಕ್ ಆಗೈತಿ. ಇಲ್ಲ ಶಿಸ್ತು ಪರಿಪಾಲನೆಗೋಸ್ಕರ ಆಗ ಹೊಡಿಬಹುದು. ಬಾಡಿ ಹಿಡ್ಕೊಂಡು ತೆವರಾಗತ್ತಿದ್ರು ಒಳಗ್ ಬರ್ಬೇಕು ಅಂತ. ಹಿಂಗ ಒಬ್ಬಾಕಿನ ಹೊರಗೆ ಬಿಡಬಾರ್ದ ಯವ್ವ? ತೆಪ್ಪಾತು ಸಮ ಮಾಡಿ ಸಾಹೇಬ್ರ. ಈಗ ಊಟ ಆಗಿರೋ ಕಾರಣಗಳ ತಗ್ಗಿ ಒತ್ತಡ ಸರ್ಗಾಡಕ್ ಹೋಗೋಣ. ಇದು ಮುಂದೆ ಹಿಂಗ ಆಗಾಗ ನೋಡ್ಕೊಂತೀವಿ. ಅದ ನಿಧನ ನಿಧನ ಯವ್ವ? ಹಿಂಗೆ ನಾನ್ ನಗಿ ಚಾಟ್ಕಿನ ಎಲ್ಲರಿಗೂ ಬದ್ಧ ಬರ್ತಾ ಇದ್ದಿ ಕಾಲ ಒಂದಿನ ಒಂದಿನ. ಅಲ್ಲ ಅವ್ರ ಮೇಲೆ ಕಂಡಿಡೋದು ನಿಮ್ ಎಲ್ಲ ಡ್ಯೂಟಿ ಅವ. ಬರಂಬರಿ ಹೇಳಿದ್ರಿ ಪೌಸರ್ ಸಾಹೇಬ್ರ. ನಾನು ಪೌಸರ್ ಅಲ್ಲ ಕಣಯ್ಯ. ಮತ್ತೆ ಜೊಬ್ರು ಮಾತ್ರ ಪೌಸರ್ ನಡೀತಿ. ಕಣ್ಣೀರು ಕಪಾಳಕ್ ಬಂದು ಯಾವಾಗಿದ್ರು ಅವನ್ ಎದ್ರಿ
ಕುಬ್ಬಿ ಹಂಗ ಮೈ ಮುದುಡಿ ಕುಂತಿರ್ತಿದ್ದ. ನೀನ್ ನೆನ್ಸ್ಕೊಂಡ್ರ ಕರುಳು ಕ್ಯೂಚಿ ಬರ್ತಾವ. ಹಾಗೆ ಡಾಗೋತು ಅದನ್ನ ಯಾಕೆ ನೆಪ್ ಮಾಡ್ಬಿಟ್ಟಿ? ಆ ಜಾಕೆ ನೋಗ್ಯಲೆ ದರ್ಶಕಳೆ ಮಗನ ತರ್ಕಲೆ ಎರಡು ಅಂತ ಬಿಡದೆ ನಮ್ಮ ಪದ್ಧತಿ ಏನಪ್ಪ? ಏ ಹಸನ್ಯ, ಏ ಯಾದ ಬಿಡಲಿ ಆಟ ಬಿಡಲಿ ತೂಕ ನನ್ ಮಗನ. ಏ ಅವ ಸ್ವಲ್ಪ ವಿಚಾರ ಮಾಡ್ಲಿ ಬಿಡ. ಏ ಹನುಮಂತ, ನೀನು ಮಾತಿನ ಮೇಲೆ ಕಬರ್ ಇರ್ಲಿ ಅಂದ, ಇಲ್ಲಾದ್ರೂ ಬಾತು ಓಡ್ಸ್ಬಿಡ್ತೀನಿ ಮಗನ. ಏ ಹೋಗ, ಏ ಪಡಿತ ಹಾಕಿ ಏ ಕೇಳಿ ಹೋಗ. ದೂಸಲ ಕಿಸ್ಮತ್ ಬಿಗಡ್ಗಾಯ್ತ ಕುದಾ ಕೇಳ್ಕಲೆ. ಈ ನನ್ ಗೋಳು ಮುಂದಿನ ಜನ್ಮದಾಗೂ ಇರ್ತೈತೋ ಹೆಂಗೋ ಅಂತ ಹೆದರಿಕೆ ಬರ್ತದೆ. ಒಮ್ಮೆ ದೇವ್ರು ಅಂತ ಕಟ್ಕಲ್ ತೆಗಿ ಅವು ದಯಾಮಯ ಅನ್ನೋದು ಐತಿ. ಈ ಜನ್ಮದ ಕಷ್ಟ ಅನ್ಭವಿಸಿದವರಿಗೆ ಮುಂದಿನ ಜನ್ಮದಾಗ ಸುಖ ಇಟ್ಟಿರ್ತಾನ. ಆತ ಏನವ್ವ ಬಂದದ್ದೆಲ್ಲ ಬರ್ಲಿ, ಆ ಭಗವಂತ ದಯ ಬಂದಿರ್ಲಿ ಅಂತ ಬೇಡ್ಕೋಬೇಕು. ಏ ಜಾಗ್ರಿ, ಪತ್ತ ಕಿಸೆ ಕರೆಸಿ ನಿನ್ನಲ್ಲಿ ನಿನ್ಕೊಂಡ್ಯಾಗ ಪಾಸನ್. ಇನ್ ನಾವ್ಯಾರು ಕಳ್ಳಾಟ ಆಡೋದಿಲ್ಲ. ಜಾಯಿಂಟ್ ಅಲ್ಲಿ ಬೇಡ್ರಿ, ಎಲ್ಲ ಮೋಸ ಮಾಡಲ್ಲ ಇದರಲ್ಲಿ. ಏ ಸಾಬ, ನಾವು ಮೋಸ ಮಾಡ್ತೀವಿ ಕಳ್ಳ ಕಾಫಿಯಲ್ಲಿ ಸುತ್ತಿದ್ದು ನಮ್ ಕೂಟ ಯಾಕೆ ಅಳಕ ಬಂದ್ರಿ? ಎಂಟಾಣಿ ಕಾಕಂಡನ ಇಲ್ಲೋ 300 ರೂಪಾಯಿ ಹೋದವ್ರಂಗ ಆಡ್ತಾನ ದೊಡ್ಡ ನವಾಬ್ ನನ್ ಮಗ. ನೀ ಎಂತ ಆಡ್ಬೇಕ್ಲೆ ಬಂಚು, ನೀ ಅಂತ ಯಾಕೆ ಆಡ್ಬೇಕ್ಲೆ? ಹೆಂಗಿರ್ತಿ ಅಂತ ನೋಡ್ಬೇಕಾಗಿ. ನನಗ ಎಂಡೇ ಇರ್ತಾರ ಇದು ಗೊತ್ತಿಲ್ಲಪ್ಪ. ಬಾಯತ ನನ್ನ ಒಂದೇ ನಾಟಕದ ಆಡ್ಕೇಳಿ ಅಂತ. ಎಂತ ಆಡಪ್ಪ? ರಂಗಪದನಪ್ಪ ನಾಟಕದಾಗಿನ ಆಡು. ಸದಾರಮೆ ಭೂಕೈಲಾಸ ನಳದ ಮಯತಿ ಪಟಾಣಿ ಪಾಶ ನೀ ಯಾವ ಕೇಳ್ತಿ ಅದು? ಏ ಪಂಡಿತ್ ಗವಾಯಿ, ನಾನು ನಾಟಕದವನೇ ಕಣೋ. ನಮ್ ಊರಾಗ ದೊಡ್ಡ ಆಟದಾಗ ನಾ ಹನುಮನಾಯಕ ಪಾಠ ಮಾಡಿದ್ನೇನಪ್ಪ. ಒಂದ್ 20 ಮಂದಿ ನನ್ನ ಹನುಮನಾಯಕ ಹನುಮನಾಯಕ ಅಂತ ಕರಿತಿದ್ರು. ಎಲೆ ಸಾರತಿ ನೀ ಹೊಳಸು ನಾರತಿ, ಅದೇ ನಿನ್ನ ಕೀಮತಿ. ಒಂದಲ್ಲ ಒಂದು ದಿನ ನೀ ಮಸನ ಸೇಮತಿ. ನಾ ಹೋಗ್ತೇವಿನ, ನೀ ಬರೋಣ ಇಲ್ವೋ? ಬಂದಿರೋ ನೀನ್ ಬಾಲದಿಂದ ನೀ ನಡೆಸಣ. ಏ ಅಜ್ಜ, ಈ ಹಾಡು ಕೇಳು. ಸೂರ್ಸೇನ ಹಾಕಿದಾಗಿಂದು ಇಟ್ಕೋಬೇಕು.
ನೀ ಮತ ಈ ಕುಡಿಯೋದ್ ಬಿಡು, ಒಮ್ಮೆ ಅದಪ್ಪನಿಗೆ ಹೋಗ್ ನೋಡು. ಹೌದಾ? ನೀನ್ ಹೇಳೋದ್ರೆ ನನ್ನ ಮಾತು ಒಂದ್ಸಲ ಪರೀಕ್ಷೆ ಮಾಡಿ ನೋಡು, ನಿನಗೆ ತಿಳಿತದ. ಏ ಅಜ್ಜ, ನೀನು ಮಾತಿಲಿ ಮಂದಿನ ಮರಳು ಮಾಡ್ತಿ ನೋಡು. ಮನಿ ಮನುಷ್ಯ ನೋಡಿದ್ರ ಬಹಳ ಕೆಟ್ಟ ಅನ್ಸ್ತದೇನವ, ಬಹಳ ಹೊಡಿತಿದ್ದೇನು. ಅದೇನಿಲ್ಲ ಬಿಡು ಮಗಳ, ಸಾವಿಗ ಅಂಜಬಾರ್ದು ಮಗಳ. ಸಾವು ಅಂದ್ರೆ ನಿದ್ದೆ ಇದ್ದಂಗ, ಸಾವಿನಾಗ ಎಲ್ಲಾನು ಮರಿತಾವ. ನೀ ಹೆಂಗ್ ಕೊಟ್ಟಿದ್ರೆ ಅಂತ ನಿನ್ ನೆಪ್ಪದ ಏನು ಗೊತ್ತಿಲ್ಲ ಹಂಗ ಸಾವು ಅಂದ್ರು. ನೀ ಹೆಂಗ್ ಕೊಟ್ಟಿದ್ರೆ ಅಂತ ನೆಪ್ಪಿಲ್ಲ, ಸಾವಿನಾಗ ನೆಪ್ಪಿರೋದಿಲ್ಲ. ಮರಣ ಅಂದ್ರ ಮರ ನಿದ್ದೆ ಇದ್ದಂಗ. ಏಸ್ ಕಾಯಿ ಸೆರೆ ಕುಡಿದ್ರು ಇಂತಹ ಸುಖದ ನಿದ್ದೆ ಸಿಗಾಣಿಲ್ಲ. ಸಾವಿನಾಗ ಎಲ್ಲ ಸಮಾಧಾನ ಆಗ್ತೈತೇನವ. ಮತ್ತ ಆ ಯಮಲೋಕದಾಗ ಕಾಗಂಡಕ್ಕೊಪ್ಪರಿಗೆ ಈ ಕರ್ಕಸದ ಯಂತ್ರ ಎಲ್ಲ ಇದ್ದವಂತಲ್ಲ, ಹೌದೇನು? ಅದೆಲ್ಲ ಬರೀ ಸುಳ್ಳು ಮಗಳ, ಅದೆಲ್ಲ ಈ ಕಲಿತ ಬುದ್ಧಿ ಕೇಳಿದ್ಯಾನ? ಕಲಿದ ಬುದ್ಧಿ ಕೇಳಿ ನಾನು ನಿನ್ನಂತ ಸಲುವಾಗಿ ಹೇಳದ ಕಥೆಯವೆಲ್ಲ. ದೇವ್ರು ನಿನ್ನ ಕರೆದು ಏನು ಶಾಸ್ತ್ರಿಗಳು ಪುರಾಣ ಹೇಳ್ತಾ ಇದ್ದಾರೆ, ನಡಿ ನಡಿ. ಸಾಯಕ ಹೆದರ್ಬಾರ್ದು ಮಗಳ, ಸಾವು ಅಂದ್ರೆ ದೇವ್ರ ಗುಡಿಗೆ ಹೋದಂಗಿರ್ಬೇಕು. ಮತ್ತ ನಾ ಸಾಯ್ಲಿಲ್ಲ ಬದುಕಿದೆ ಅಂದ್ರ ಹಂಗ ಆಗ್ಲವ, ಯಾರ ಬೇಡ ಅಂತ ಹೇಳ್ತಾರ? ನೀ ಸದ್ದಕ್ಕೆ 100 ವರ್ಷ ಬಾಳು, ಆದ್ರ ಬೀಡಾಡಿ ನಾಯಿ ಹಂಗ ಈ ಮುರುಕರ ಮನೆಯಾಗ ಬದುಕೋದ್ಕಿಂತ ಸಾವು ಚಲೋ ಅಲ್ಲ. ಹೌದೌದು, ನೀ ಅನ್ನೋದು ಬರಾಬರಿ. ಯಾರದು ಯಾಕೆ ಕೂಗ್ತೀವ ತಮ್ಮ? ಪಬ್ಲಿಕ್ ನಲ್ಲಿ ಯಾಕೆ ಕೂಗ್ಬಾರ್ದು ಅಂತ ಗೊತ್ತಿಲ್ಲನಯ್ಯ? ಏ ಅಜ್ಜ, ನಿಮ್ಮಂತ ಹಸಿ ಸುಳ್ಳನ್ನ ಈ ಜಗತ್ತಾಗ ಎಲ್ಲೂ ನೋಡಿಲ್ಲ ಬಿಡು. ನೀನ್ ಅದೆಷ್ಟು ಚಂದ ಸುಳ್ಳು ಹೇಳ್ತೀಯ ಅಂದ್ರ ಅಲ್ಲ ಆಕಿ ಖರ ಖರ ಸಾಯಕತ್ತಳೆ. ಏ ತಮ್ಮ, ನೋಡಿದ್ರು ಗೊತ್ತಾಗುದಿಲ್ಲ ಏನು ಅಂದ್ರ ಆಕಿ ಕೆಮ್ ಬಂದ್ ಆಗ್ತೈತಿ ಅನ್ನಂಗ ಆತು. ನೀನ್ ಕೆಮ್ತಳ ಮಾರಯ್ಯ, ಹೇಳ್ರು ಪಟ್ಟಾಗಿರ್ತಳು. ನೀ ಯಾರಲ್ಲಿ ನೀ ರತ್ನಿಗೇನಂದಿ? ನಿನಗ್ಯಾಕಯ್ಯ ಇಲ್ಲಂತ ಇಂಟ್ರೆಸ್ಟ್? ನೀನೇನ್ ರತ್ನ ನಾಯರಿನ? ನಾ ಯಾರನ್ನ ಇರಲಿ, ಇನ್ನೊಮ್ಮೆ ನೀ ರತ್ನಿ ವಿಷಯಕ್ಕೇನಾದ್ರು ಹೋದ ಅಂದ್ರ ಕೆಲ್ಸ ನೆಟ್ಟ ಹಾಕಿಲ್ಲ ತಿಳ್ಕ. ನೀ ಯಾರಲ್ಲಿ ಅದನ್ನೆಲ್ಲ ಹೇಳಕ್ಕೆ ಕಾಲ್ ಪಟ್ಟಿ ಮಗ? ಈಗ ಒಂದಿಲ್ಲ ಒಂದಿನ ನಿನ್ನ ಹಿಡಿದು ಅಂದರ್ ಮಾಡ್ತಿದ್ರ ನನ್ನ ಹೆಸರು ಪೊಲೀಸ್ ಮುದ್ದಪ್ಪನೆಲ್ಲ ತಿಳ್ಕ. ಹೋಗಲೆ ನಾ ಕಳ್ಳ ಅಂತ ಗೊತ್ತಿದ್ರು ಯಾಕೋ ಇಲ್ಲ ಗಂಜ. ನನಗ್ ಗೊತ್ತಾಗ್ಲ ನೀನೆಲ್ಲ ಹಿಟ್ ಮಾಡ್ತು ನನ್ನನ್ನು ಅರೆಸ್ಟ್ ಮಾಡಿ ದಿನ ನಾ ಹೊರಗ್ ಬಿಟ್ಟೈತಿ ನಿನ್ ಕರೆ ಬಣ್ಣ. ನಾನೇನ್ ಬಾಯಾಗೆ ಕಡ್ಬಿಟ್ಕೊಂಡ್ ಕುದ್ದಿಲ್ಲೆ ಹೇಳೇ ಬಿಡ್ತೀನಂತ. ಏನಂತ ತಮ್ಮ, ನಿನ್ನ ಕಳವು ಮಾಡಲು ಯಾರು ಕಲ್ಸಿದ್ರು? ರಾಮ್ ಸಾಹೇಬ್ ಊರ್ ಮುಂದಾಯ್ ಚತುರ್ ಮಾಲೀಕ ಕೃಷ್ಣಪ್ಪ ಮತ್ತು ಅವ್ರ ಹೆಂಡತಿ ವಾಸ ಕರಿ. ಕಳು ಮೀನ್ ಮಾಲ್ ಯಾರ್ ಮಾಡ್ತಿದ್ದೆ ನನ್ ಸರ್ದಾರ? ಅವ್ರಿ ಕೃಷ್ಣಪ್ಪ ಮತ್ತು ವಾಸಕರ. ಈ ಕೃಷ್ಣಪ್ಪ ಮತ್ತು ವಾಸಕ ಯಾರ ನನ್ ರಾಜ? ಈ ಕೃಷ್ಣಪ್ಪ ಮತ್ತು ವಾಸಕ ಏನ್ ಗೊತ್ತಿಲ್ರಿ? ಈ ಊರಾಗ ಜಗತ್ ಪ್ರಸಿದ್ಧನಾಗಲ್ಲ ಪೊಲೀಸ್ ಮುದ್ದಪ್ಪ ಅವನ ಕಾಸ. ನೀನ್ ಹೋಗೋದೆಲ್ಲ ಸುಳ್ಳು ನೋಡ್ತಿರು. ನಿನ್ನು ಹೇಳ್ತೀನಿ ಇದ್ರಾಗ ನಿನ್ನು ಸಿಗಿಸ್ತೀನಿ. ಹಾ ಗೊತ್ತಾಗ್ತೈತಿ ಯಾ ಬೊಸುಡಿ ಮಗ ಕಳ್ಳ ಯಾರಲ್ಲ ಅಂತ. ದಿಲೀತೇನೋ ಬೊಸುಡಿಕೆ ಸುಳ್ಳಲೇ ನಿನ್ನದೆಲ್ಲ ಸುಳ್ಳು ಮಗಳೇ. ಏಯ್
ಈ ಮುದುಕ ಮಾತು ಬಂದಿದ್ ಕೇಳು, ನೀ ಜಗ ಬಿಡೋದು ಚಲೋ ಕಾಣಿಸ್ತೈತಿ, ಇವ್ರ ಕೈಯಾಗ ಸಿಕ್ ಬಿಡ್ಬೇಡ. ಇಲ್ಲೋ ಬಂದಿ ನಿನ್ನಂತ ಹುಡುಗರಿಗೆ ಬದುಕಿ ಎಲ್ಲಾರ ಹುಟ್ಟ ಹುಡ್ತೈತಿ. ನನ್ ದಾರಿ ನನ್ ಕಣ್ ಮುಂದೆನೆ ಆಸೈತು. ನಮ್ಮಪ್ಪ ಜೈಲಾಗತ್ತ ಸಾಯೋತ್ತಿಗೆ ಕೈ ಮೇಲೆ ಕೈ ಹಾಕ್ಸ್ಕೊಂಡು ಭಾಷೆ ತಗೊಂಡಾನ. ಏನಂತ ತನ್ಹಂಗ ನಾನು ಬದುಕ್ಬೇಕು ಅಂತ. ಅದಕ್ಕ ಚೊಣ್ಣ ಹಾಕ್ದಾಗಿಂದ ಪ್ಯಾಂಟ್ ಹಾಕೋರು ಕಳ್ಳನಂಗ ಬದುಕಿವ್ನಿ. ಜನ ನಂಗೆ ಏನಂತ ಗೊತ್ತೈತೆ, ಕಳ್ಳು ವಾಸ್ಯ ಕಳ್ಳು ವಾಸ್ಯ ಅಂತಾರ. ಒಮ್ಮೊಮ್ಮೆ ಅಪ್ಪಿ ತಪ್ಪಿ ಕಳ್ಳದ ಮಗ ವಾಸ್ಯ ಅಂತಾರ. ಏ ತಮ್ಮ, ಖರೆ ಬದುಕ್ ಮಾಡ್ಬೇಕು ಅನ್ನೋಂಗ ಬೆಂಗಾಡ್ನ ಹೂ ಹುಲಿಸಿ ಬೆಳಿ ಬೆಳಿತೈತಿ. ನಾ ಕಾಣ ಜಗತ್ತನ್ನೆಲ್ಲ ಬಿಡು. ಏ ಯಜ, ಈ ದೇವ್ರು ದೇವ್ರು ಅಂತ ತಾಣಿಗ ಒಮ್ಮೊಮ್ಮೆ ನುಡಿತೇನೆ. ಅವ ಅದಾನ ನೀ ನೋಡಿ ಏನವ್ನ. ತಮ್ಮ ಅದಾನ ಅಂದ್ರೆ ಅದಾನ, ಇಲ್ಲ ಅಂದ್ರೆ ಇಲ್ಲ. ಪರದೇಶಿ ಅಲ್ಲ, ನಿನ್ ಪಾದಕ್ಕ ಏನಪ್ಪ
ಹೋಗೆ ಬಿಟ್ಲ ಹೋದ್ಲಪ್ಪ ನೋವಿಲ್ಲದ ಸಾವಿಲ್ಲದ ಮನೆಗೆ ಹೋದ್ಲಪ್ಪ ಮತ್ತಿಕ್ಕಿ ಕಂಡಲ್ಲದನೋ ಮತ್ತೆಲ್ಲಿ ಆ ಎಂಟು ಗಂಟೆ ಕುಂತಿರ್ತಾನ ಮತ್ತ ಅವ್ನು ಹೇಳ್ಬೇಕಲ್ಲಪ್ಪ ಏ ನಾನು ಬರ್ತೀನೋ ಎಲ್ಲದಿ ಆ ಹಾಡು ಬಳಿತು ಎಲ್ಲ ದಪ್ಪಿ ಬಂತು ಕಂಜ ಸುಮಯನೇ ಕಂಕ ಕಂಜಸುನಯನೆ ಗಣಗುಣ ಸದನೆ ಹರಿಣ ವಿಲೋಚನೆ ರಂಜಿ ಬಳಿ ತರುಣಿ ಕಂಜಸುನಯನೆ ಗಣಗುಣ ಸದನೆ ಹರಿಣ ವಿಲೋಚನೆ ರಂಜಿ ಬಳಿ ತರುಣಿ ಎಷ್ಟು ಚಂದಲ್ಲ ನಿನ್ ಹಾಡು ಯಾರು ನಾನು ನೀನು ರತ್ನವಾಲ ಮತ್ತ ಮುದುಕ ಎಲ್ಲೋದ ಆ ಸತ್ಗುಣ ಸಾಗರ ಗಂಭೀರ ಎಲ್ಲೂ ಕಾಣಿಸುತ್ತಿಲ್ಲವಲ್ಲ ಏ ತಿರುವಿ ನಾನಿನ್ನು ಬರದೆ ಇನ್ನು ಒಳ ಕಾಲು ಇಟ್ಟಿರೋ ತಿರುಗೊಂಡೆ ಏ ಮನೋಮಲ್ಲವೇ ವಸಂತ ನೋಡ ನಾನು ಪರತ್ತು ಬರುವೆ ಎಲ್ಲಿ ಹೋಗ್ತಿ ನಾನು ಎಲ್ಲಿಗೆ ಹೋಗುತ್ತೇನೆ ಎಂದು ಕೇಳುವೆಯ ಪ್ರಾಣಪಿಯೆ ಈ ವಿಜನ ಕಾಂತಾರದಲ್ಲಿ ಅದೇಕೆ ಏಕಾಕಿಯಾಗಿ ವಾಕಿಂಗು ಮಾಡುತ್ತಿರುವೆ ನಿನಗೆ ಮನೆ ಮಠ ಇಲ್ಲವೇ ಹೇಳುವವರು ಕೇಳುವವರು ಇಲ್ಲವೇ ಈಗ ನಾನು ಹೋಗುತ್ತಿರುವ ತಾಣದ ಬಗ್ಗೆ ಹೇಳುತ್ತೇನೆ ಚಿತ್ತ ಕೊಟ್ಟು ಲಾಲಿಸೋ ಕೇಳುವಂತನಾಗು ಪ್ರಿಯೆ ಈ ವಿಶಾಲವಾದ ವಿಶ್ವದಲ್ಲೆಲ್ಲೋ ಅಶ್ವಿನಿ ದೇವತೆಗಳು ವಾಸವಾಗಿದ್ದಾರಂತೆ ಕುಳಿತದಿಂದ ಕೆಟ್ಟ ಪ್ರಕೃತಿಯನ್ನು ರಿಪೇರಿ ಮಾಡಬಲ್ಲ ಮಹಾವೈದ್ಯರಂತೆ ಅವರ ವೈದ್ಯ ಶಾಲೆಗೆ 40 ರತ್ನದ ಕಂಬಗಳಂತೆ ಆ ಕಂಬಕ್ಕೆ 40 ರತ್ನದ ಗೊಂಬೆಗಳಂತೆ ಈಗ ನಾನು ಅಲ್ಲಿಗೆ ರಥಾರೂಢನಾಗಿ ಹೋಗುತ್ತೇನೆ ಕಾಯಕಲ್ಪ ಮಾಡಿಸಿಕೊಂಡು ಹೊಸ ಹುರುಪಿನಿಂದ ದಿಗಿಲಿನಿಂದ ರಾಜನಾಗಿ ಯಾವ ರಾಜನಾಗಿ ಸೈನ್ಸ್ ಅಲ್ಲಿಗ್ ನಾನು ಯಾವ ರಾಜ ಹೋಗ್ಬೇಕು ಅನ್ನೋದೇ ಮರ್ತೋಯ್ತು ನನಗೆ ಹೆಸರ ಇಲ್ಲ ಹೇಳಕ್ಕೂ ಒಂದು ಹೆಸರಿಲ್ಲ ಪಾಪ ಗೌರವ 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 ಹೆಂಗದಿ ಈಗ ಗೌರವ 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 ಅಂತೂ ಹಾಕಿ ಕೆಂಪ್ ಕಡಿಮೆ ಆತಲ್ಲ ಇನ್ನ ನಾ ಉದಿದೆಲ್ಲ ಹಣ್ಣ ಕಣ್ಣು ಅವ್ನು ಹೇಳ್ಬೇಕಲ್ಲ ಕಾಳಜಿಂದಿರ ಸಂಗಿ ಆ ಕಳ್ಳನ ಬೆನ್ನತ್ತಿ ನಿನ್ ಬದುಕು ಕೆಡಿಸ್ಕೋಬೇಡ
ಕೆಟ್ರ ಕೆಡ್ಲೇಳು ಒಂದಲ್ಲ ಒಂದಿನ ಕೆಡೋದಾದ ಅವನಿಂದ ಕೆಡೋದಿದ್ರ ಹಂಗ ಆಗ್ಲಿ ನಿನ್ ದೈವದಾಗಿದ್ದಂಗ ಆಗ್ತೈತಿ ಅನ್ಭವಿಸು ಗೌರವ ಸತ್ತದ್ದು ಒಂದ್ ರೀತಿಯ ಚಲೋನ ಆತು ಪಾಪ ಆಕಿಗೆ ಹಿಂಗಾದ್ರ ಎಲ್ಲಾರು ಹಂಗಾರತ್ನವ ಹುಟ್ಟಿ ಬಂದೇವಿ ಅನ್ನಲ್ಲ ಒಂದಲ್ಲ ಒಂದಿನ ಸಾಯ್ಬೇಕು ನೀನು ಸಾಯ್ತಿ ನಾನು ಸಾಯ್ತಿ ಅದಕ್ಕೆ ಯಾಕೆ ಕೆಟ್ಟ ಅನ್ಸ್ಕೋಬೇಕು ಹನುಮಣ್ಣ ಗೌರವ ಗೊತ್ತಾಯ್ತು ಬಿಡವ ಪಾಪಾಕಿ ಸಾವಿರಗಾರ ಸುಖ ಸಿಕ್ಕಿರ್ಬೇಕು ಆಕಿನ ಹೊರ್ಯಾಕ ಹಾಕ್ಬೇಕು ಮರೆಯಲ್ಲ ದೇಶೋ ಹೆಣರಕ್ಕೆ ಸೋಯಿಗೆ ಕೈಸೆ ಆಗ್ಲಪ್ಪ ಅಕ್ಕಿ ದಪ್ಪಕ್ ಮಾಡ್ತೀರಂತ ಸಲವಾಗಿ ನನ್ನಂತೆ ಒಂದು ಕುರುಡು ಕಬಡಿನೂ ಇಲ್ಲ ಏನ್ ಮಾಡ್ಲಿ ನಾಯಿಗೇನ್ ಮಾಡ್ಲಿ ಬೆಚ್ಚಿ ಹೊತ್ಕೊಂಡು ಏನ್ ಮಾಡಪ್ಪ ಮತೀಕಿ ಹಿಂಗ ನನ್ನ ಸಲುವಾಗಿ ಯಾರೋ ಕೈಲಿ ಕತ್ಯಾರ ಅಂತ
ಇದು ಬರೀ ಕನಸು ಅಂತ ಅನಿಸ್ತದ? ಖರೆ ವಿಚಾರ ಮಾಡಿದ್ರ ವಿಚಾರ ಮಾಡ್ಲಿಕ್ಕ ಹೆದರಿಕೆ ಬರ್ತದ. ನಾ ಹೋಗ್ತೇನಪ್ಪ, ಹೋಗಿ ಸುಂದರಿಗೆ ಸಮಾಧಾನ ಹೇಳ್ತೀನಿ. ಇಲ್ಲ ಅಂದ್ರೆ ಆಕೆ ಕುಡಿಯಕ್ ರೊಕ್ಕ ಕೊಡೋದಿಲ್ಲಪ್ಪ. ಅಲ್ಲ, ಈ ಜನ ಹಿಂಗ ಯಾಕೆ ಸುಳ್ಳು ಹೇಳ್ತಾರ ಅಂತೀನಿ. ಸುಂದರಿ ಸುಳ್ಳು ಹೇಳ್ತಾರ ಅಂದ್ರ ನಂಬ್ತೀನಿ. ಯಾಕಂದ್ರ ಅಕ್ಕಿನ ಬಾಳೆ ಬಿಡ್ದಾಗ ಸುಳ್ಳಾಗೈತಿ. ಆದ್ರೆ ಈ ಅಜ್ಜ ಅವ್ರೆಲ್ಲಾರು ಹಿಂಗಡೆ ಅವ್ ಗೋಪಣ ಅವ್ರ ಬಾಳೆ ಬದ್ಧೂಡ್ತಿ ಜನದಿಂದದ, ಅದಕ್ಕ ಅವ್ರು ಪಾಲಿಶ್ ಮಾಡ್ಕೊಂಡು ಹೋಗಿ ಬಣ್ಣ ಬಳ್ಕೋತಾರ. ಆದ್ರ ಖರೆ ಹೇಳಕ್ ಯಾಕೆ ಹೆದರ್ಬೇಕು ಅಂತೀನಿ. ಏನ ಖರೆ? ಏನ್ ಖರೆ? ಮಾಡ ಕೆಲ್ಸ ಇಲ್ಲ, ತಿನ್ನ ಕೂಳಿದ, ಇರಾಕ್ ನೆಲೆ ಇಲ್ಲ, ಇದ್ದು ಖರೆ. ಬೇರೆ ಖರೆ ಇನ್ನೆಲ್ಲಾಯ್ತು? ಬದುಕ್ಬೇಕಂದ್ರ ನೆಲೆ ಸಿಗೋದಲ್ಲ ನಿಮ್ಗ? ನಿಮ್ ಕರೆ ಬಿಳೆ ತಗೊಂಡ್ ನೆಕ್ಕೋದೈತಿ. ಇವನಿಗೆ ಏನಾಯ್ತಪ್ಪ? ಎಲ್ಲಿದ್ದು ಏ ಹನುಮಂತ ಕೇಳು, ಹೊಟ್ಟಿಗೆ ಎದ್ದಿದ್ದೇ ಕರೆ ಸಗಣಿ. ಈ ಮುದಿ ಬಡ ಬಂದಿದ್ಯ ಒಪ್ಪ ಹೇಳಕ. ನಿನ್ ಮಾತಿನ್ನು ಖಾಲಿ ಹೊಟ್ಟಿ ತುಂಬಿಸ್ತಾವ? ಬಂದ ಕಾರ್ಯ ಹರಿಷ್ಠ ಸುಳೆ ಮಗ ಕಾರ್ಯ ಅಂತ ಕರೆ. ರತ್ನ ಮನೆ ಮುಂದೆ ಅದಾರ ಇನ್ನು ಮನೆಯಾಗ ಇಲ್ಲ, ಹೊರಗ ಹೋಗ್ಯಾರ. ಅದಕ್ಕ ಹಿಂಗ ಮೈ ಚಳಿ ಬಿಟ್ಟು ಕುಂತಿ ಹೌದಲ್ಲ ತಮ್ಮ ವಾಸಣ್ಣ? ಆಗ್ಲೇ ನೀನು ಕರೆ ತರ ಬೇಕು ಅಂದೆಲ್ಲ. ಈ ಕರೆ ತರದಿಂದ ಎಲ್ಲರಿಗೂ ಸುಖ ಸಿಗೋದಿಲ್ಲ ಏನಪ್ಪ. ಒಂದ್ ಕತೆ ಹೇಳ್ತೀನಿ ಕೇಳೋ. ಒಮ್ಮೆ ಏನಾತಂದಿ, ಒಬ್ಬ ಬಡುವ ಕಲ್ಯಾಣ ರಾಜ ಹುಡ್ಕೊಂಡು ಹೊಂಟಿದ್ದೇನಪ್ಪ. ಅವಂಗ ಯಾರೋ ಹೇಳಿದ್ರಂತ, ಕಲ್ಯಾಣದಾಗ ಕಳ್ತನ ಇಲ್ಲ, ಸುಳ್ತನ ಇಲ್ಲ, ಬಡತನ ಇಲ್ಲ, ಬಗ್ತನ ಇಲ್ಲ, ರೋಗ ರುಜಿ ಇಲ್ಲ, ಬ್ಯಾಸಿಗೆ ಬಿಸಿಲು ಅನ್ನೋದು ಬೆಳದಿಂಗ ಆಗೈತಿ, ಚಳಿಗಾಲಕ್ಕ ಚಳಿ ನಚ್ಚಿಗಿರ್ತೈತಿ ಅಂತ. ಅಂತ ಕಲ್ಯಾಣ ರಾಜ ಹುಡ್ಕೊಂಡ್ ಹೊಂಟಿದ್ದೇನಪ್ಪ. ಅವಂಗ ಬುದ್ಧಿ ಗಿದ್ದಿ ಇದ್ದಿದ್ದೆಲ್ಲ ಕಾಣಿಸ್ತೈತಿ. ಬುದ್ಧಿ ಹೇಳೋ ಯಾರೇ ಹೇಳ. ಆ ಬಡುವ ಹೋದ ಹೋದ ಹೋದ, ಹತ್ತು ಹರದಾರಿ ಕರಿನೆಲ್ಲ, ಇಪ್ಪತ್ತು ಹರದಾರಿ ಬಿದಿನೆಲ್ಲ ನಡೆದು ತುಡಿದು ತುಡಿದು ವಹಿಸೋತು ನಿಂತಲ್ಲೇ ಕುಸಿದು ಬೀಳೋ ಹಂಗಾದ್ರೂ ಬಿಡ್ಲಿಲ್ಲ ಅವನ ಕಲ್ಯಾಣ ನಮ್ಮನ. ಹಂಗಾದ್ ಹೇಳ್ಕೊಂತ ಮುಂದೆ ಹೋಗ್ತಿದ್ದೇನಪ್ಪ. ಅಷ್ಟೊತ್ತಿಗೆ ಒಬ್ಬ ಪಂಡಿತ ಎದುರಿಗೆ ಬಂದ. ಆ ಪಂಡಿತ ಹತ್ರ ಕೂಗು ಕರೆದು ನಿಲ್ಲಿಸಿ ಕೇಳ, ಏ ಪಂಡಿತ್ ಸ್ವಾಮಿ, ಈ ಕಲ್ಯಾಣ ರಾಜ್ಯ ಯಾವ ದಿಕ್ಕನಾಗೈತಿ, ಇನ್ನು ಏನ್ ದೂರ ಅಂತ. ಅದಕ್ಕೆ ಪಂಡಿತ, ಕಲ್ಯಾಣ ಅದೆಲ್ಲೈತಪ್ಪ, ನಾ ರಾಜ್ಯದ ಹತ್ರ ಕೇಳೇ ಇಲ್ಬಿಡು ಅಂತಂದ. ಅದಕ್ಕ ಬಡುವ, ಅಯ್ಯಾಕ್ರಿ ಕಲ್ಯಾಣದಾಗ ನಿಂತ ಕಲ್ಲೆಲ್ಲ ಶಿವಲಿಂಗ, ನಡೆಯೋ ಜನರೆಲ್ಲ ಶಿವಶರಣರು, ಅಯ್ಯೋ ನೀರೆಲ್ಲ ಹಾಲು, ಕುಡಿಯೋ ನೀರೆಲ್ಲ ಅಮೃತ, ಅಲ್ಲಿ ಕಳತನ ಇಲ್ಲ, ಸುಳಿತನ ಇಲ್ಲ, ಬಡತನ ಇಲ್ಲ, ಬಗತನ ಇಲ್ಲ, ರೋಗ ರುಜಿ ಇಲ್ಲ, ಅಂತ ದೇಶ ರೀ ಅಂತಂದ. ಅದಕ್ಕ ಪಂಡಿತ, ನೋಡ್ತಮ್ಮ ನಾನು ದೇಶ ಕೋಶ ತಿರುಗೇನಿ, ರಾಜ್ಯ ಆಗಿದ್ದ ನೋಡೇನಿ, ಆದ್ರ ಈ ಭೂಮಿ ಮೇಲ ಕಲ್ಯಾಣ ಎಂಬ ರಾಜ್ಯದ ಹೆಸರು ಕೇಳೇ ಇಲ್ಬಿಡು ಅಂತಂದ. ಆಮೇಲೆ ಬಡುವ, ನೋಡಿ ಪಂಡಿತ್ ಸ್ವಾಮಿ, ನೀವು ಕಲ್ತವರದಿರಿ, ಹತ್ತು ರಾಜ್ಯ ತಿರುಗಿದವರದಿರಿ, ನೀವು ಕಲ್ಯಾಣ ರಾಜ್ಯ ಕಂಡಿ ರಾಕಬೇಕು. ಈ ಬಡವನ್ ಕಂಡು ಜಾಸ್ತಿ ಮಾಡ್ಬೇಡ್ರಿ ಅಂತ ದೈನ್ಯವಾಗಿ ಬೇಡ್ಕೊಂಡ. ಅದಕ್ಕ ಪಂಡಿತ, ನಂಬಿಕೆ ಇದ್ದಿದ್ದವ್ರಿಗೆ ಹಿಂಗಲ್ಲ ಯಾವ ಮುಂದೆ ಏನಾತಂದಿ. ಆ ಪಂಡಿತ ತನ್ ಗೊತ್ತಿದ್ದ ಗೊತ್ತಿಲ್ಲದ ಎಲ್ಲಾ ದೇವ್ರ ಮೇಲೆ ಹಾಡಿ ಮಾಡಿ ಹೇಳ್ದ, ನೋಡಪ್ಪ ನಾನು ಆ ದೇಶ ನೋಡೇ ಇಲ್ಲ, ಆ ದೇಶ ಕೇಳೇ ಇಲ್ಲ ಅಂತ. ಅದಕ್ಕ ಆ ಬಡವಂಗ ಸಿಟ್ಟು ಬಂದ್ಬಿಡ್ತು. ಒಂದ್ ದೊಡ್ಡ ಕಲ್ಲು ಹಿಡ್ಕೊಂಡು, ಏನು ನನಗ ಮೋಸ ಮಾಡ್ತಿ, ನನಗ ಸುಳ್ಳು ಹೇಳ್ತಿ, ನಾನ್ ಕಲ್ಯಾಣ ರಾಜ್ಯಕ್ಕೆ ಹೋಗ್ಬಾರ್ದು ಅಂತೀಯಾ ಅಂತ ಹೇಳಿ ಆ ಪಂಡಿತ ತಲೆ ಮೇಲೆ ಹಾಕ್ಬಿಟ್ಟ. ತಿರುಗಿ ಮನೆಗೆ ಹೋದ, ಊರ್ಗ ಹಾಕೊಂಡು ಸತ್ತ. ಚಲೋ ಆಯ್ತಪ್ಪ ನಿನ್ ಕತಿ, ಸಣ್ಣ ಮಕ್ಕಳು ಕೇಳಿದ್ರ ರಾತ್ರಿ ಹಾಸ್ಗ್ಯಾಗ ಹುಚ್ಚ ಬೇಕಂತಾವ. ಕತಿ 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 ಅಜ್ಜ, ಕತಿ ಹೇಳ್ಬಿಟ್ರೆ ಬೇರೆ ಏನು ಬರಲ್ಲ. ನಗ್ತೀರಂದ್ರಪ್ಪ ನಗ್ರಿ, ನನ್ ಕತಿ ಕೇಳ ನಗ್ತೀರಾ ನಗ್ರಿ. ಅಮ್ಮ ನನ್ ಕತಿ ಮುಖ್ಯ ಅಲ್ಲ,
ನಾ ಯಾಕೆ ಹೇಳ್ತೇನೆ ಅನ್ನೋದು ಮುಖ್ಯ. ಇದ ಪಾಯಿಂಟ್ ಅಂದ್ರ ಅಮ್ಮ, ಈ ಜಗತ್ತಾಗ ಕಲ್ಯಾಣದ ಕನಸು ಕಾಣೋ ಮಂದಿ ಒಂದು ಈ ಸ್ಮೃತಿ ಅದಾರ. ನಾನು ಹಂಗ ಹೊಂಟೇನಪ್ಪ ನನ್ ಕಲ್ಯಾಣ ರಾಜ ಹುಡುಕುವಂತ. ಅಜ್ಜ, ಅವರೆಲ್ಲ ಇನ್ನೂ ಅದಾರೇನು? ಬಸವಣ್ಣನ ಪುಟಾಗ ಬಳಿ ಪಾನಾದ್ರು ಅಂತ ಕೇಳಿದ್ದೆ, ಇನ್ನೂ ಅದಾರ? ಅಜ್ಜ, ಅವರೆಲ್ಲ ಇನ್ನೂ ಅದಾರ ಅಂದ್ರ ನನ್ನ ಹೆಸರಾಗ ಒಂದ್ ನಾಲ್ಕು ಸಣ್ಣ ಮಾಡಪ್ಪ. ಆಗಿಲ್ಲಪ್ಪ, ಆಟಾಡ ದೊಡ್ಡ ಮನಸ್ಸು ಐತಲ್ಲ ನಿನಗ. ಅಮ್ಮ, ಮನುಷ್ಯಾಗ ಮನಸ್ಸು ದೊಡ್ಡದಿರ್ಬೇಕು. ದೊಡ್ಡ ಮನಸ್ಸೆಲ್ಲ ಹುಡುಕಿದ್ರ ಹುಡುಕಿದೆಲ್ಲ ಸಿಗ್ತದ. ಖರೇನ ಅಜ್ಜ? ಖರೇನ ಅಯ್ಯವ್ವ, ಸಿಗ್ತದ. ಹುಲಿಯ ತಲೆಯ ಹುಲ್ಲೆ, ಹುಲ್ಲೆ ತಲೆಯ ಹುಲಿ, ಎರಡರ ನಡು ಒಂದಾಯಿತು ನೋಡ, ಎರಡರ ನಡು ಒಂದಾಯಿತು ನೋಡ. ನಾನು ಇನ್ನೊಮ್ಮೆ ಕೇಳ್ತೀನಿ, ಈ ಮುದುಕ ನಮ್ ಸಾಕ್ಷಿ, ನಾವಿಬ್ರು ಇಲ್ಲಿಂದ ದೂರ ಹೊರಟೋಗೋಣ. ನಮ್ ಕಲ್ಯಾಣ ರಾಜ ಹುಡ್ಕೊಂತ. ಕಲ್ಯಾಣ ರಾಜಕ್ಕೋ ಹಿಂದಿರುಗಿ ಜೈಲಿಗೋ? ಹಂಗ ನನ್ ಚಾಸ್ತಿ ಮಾಡ್ಬೇಡ ರತ್ನ. ಬಾಯಿ ಕೂತ್ಕೋ. ರತ್ನ, ನಾನು ನಿಂಗೆ ವಚನ ಕೊಡ್ತೇನೆ, ಕಲ್ತಾನ ಬಿಡ್ತೀನಿ ಅಂತ. ಪ್ರಸಂಗ ಬಂದ್ರ ಅಮಾನಿ ಮಾಡಿ ಅದ್ರ ಬದುಕು ಸಾಕ್ಸ್ತೀನಿ. ನನಗೂ ಒಂದಷ್ಟು ಆತ್ಮ ಗೌರವ ಅನ್ನೋದೈತಿ. ಮುತ್ತಿನಂತ ಮಾತು ತಮ್ಮ, ಮನುಷ್ಯ ಆದವಾಗ ತನ್ನ ಕಿಮ್ಮತ್ತು ಅಂತ ಅದು ಗೊತ್ತಿರಬೇಕು. ಬದುಕು ತಿಳಿದಾಗಿಂದ ಕಲ್ತಾನ ಮಾಡ್ಕೊಂತ ಬಂದೇವಿ. ಮತ್ ನೀನು ನನ್ನೊಬ್ಬ ಹಾದಿಗಳ ಅಂತ ತಿಳಿದ್ರ ಕರೆ ಹಂಗೆ ಆಗ್ಬೇಕಾಗ್ತದ. ನಾ ಹೇಳೋ ಮತ್ ಕೇಳಿಸ್ತೀನಿ. ಏನು ವಾಸ್ಯ, ಇವತ್ತು ಹಿಂಗ್ ಯಾಕೆ ಮಾತಾಡಕತಿ? ನನ್ಗ ನನ್ ಬಗ್ಗೆನ ಹೆದರಿಕೆ ಬರ್ತದ, ಒಮ್ಮ ಮನಸ್ತದ ನಾ ನಿನ್ ಖರೇನ ಪ್ರೀತಿ ಮಾಡ್ತೀನಿ ಅಂತ. ಹೆದರ್ಬೇಡ ರತ್ನ, ಖರೆ ಪ್ರೀತಿ ಅಂದ್ರೆ ಏನು ಅಂತ ನಾನಿನ ಕಲಿಸ್ತೇನೆ. ಈ ಒಂದು ವರ್ಷದಿಂದ ನಿನ್ನ ಈ ಮಾತು ಹೇಳಬೇಕು ಅಂತ ನನ್ ಮನ್ಸು ಕಾಡ್ತಿತ್ತು. ನೀ ಬೇರೆ ಹೆಂಗಸ್ರಂಗಲ್ಲ, ಗಂಭೀರದಿ, ಸರಳದಿ, ಅದಕ್ಕ ನಾನು ಹಿಂಗ್ ಮರಳಾಗೀನಿ. ನನಗ್ ಮರಳಾಗಿ ಮತ್ತ ನಾ ಮಕ್ಕಳು ಮರಳಾಗಿಲ್ಲ ಅದಂಗಲ್ಲ ರತ್ನ. ನಿಮ್ಮ ಅಕ್ಕಾಗ ಮರಳಾದದ್ದು ಕರೆ, ಹಿಂದಕ್ಕ ಆಕೆ ಸ್ವಭಾವ ಗೊತ್ತಾಗದಿ. ಆಕಿಗೆ ಬೇಕಾಗಿರೋದು ರೊಕ್ಕ ರೊಕ್ಕ ರೊಕ್ಕ, ದನದ ಪಿಶಾಚಿ ಆಗ್ಬಿಟ್ಟಾಳ ಆಕಿ. ಆಕಿ ಕಳ್ಳಿ ಗಿಡ ಇದ್ದಂಗ ಗಾಳಿಗೆ ಕಡ್ಕೊಂಡು ಬೀಳ್ತಾಳ. ಆದ್ರೆ ನೀ ಹಂಗಲ್ಲ, ಎಳೆ ಬಿದ್ದಿದ್ದಂಗ ಗಾಳಿಗೆ ಬಳಸ್ತಿ ಕರೆ, ಆದ್ರೆ ಮುರಿಯೋದಿಲ್ಲ. ತಂಗಿ ಮಾತು ಕೇಳು, ಅವನ್ ನಾವು ಮದುವೆ ಆಗು, ಈ ಊರ್ ಬಿಟ್ಟು ದೂರ ಎಲ್ಲರೂ ಹೊರಟೋಗು. ಹೌದ ಅಜ್ಜ, ಆದ್ರೆ ಏನ್ ಮಾಡ್ಲಿ, ನನಗೆ ಅವನು ಕರೆ ನಂಬಿಕೆನ ಬರುವಲ್ದು. ಹಂಗಂತ ತಿಳಿಬೇಡ ರತ್ನ. ಅಲ್ಲ ವಾಸ್ಯ, ಆದ್ರ ಒಂದ್ ಮಾತಾರೆಲ್ಲ ಬೆಳ್ಳಿ ಬಟ್ಲ ಬಂಗಾರ ತೊಟ್ಲ ಏನಪ್ಪ ನೋಡಿ ಮರಗ ವಾಸ್ಯ ನಾನು ಹೋಗ್ತೀನಿ. ನಿಂತ್ಕೋ ರತ್ನ, ನಿಂಗೆ ಯಾರಾದ್ರೂ ಕೈ ಹಚ್ಚದ ಅಂದ್ರ ನಾನು ಸುಮ್ಕಿರಕ್ಕಿಲ್ಲ. ಹೋಗ್ತೀನಿ ವಿಜಯ, ನೀ ಯಾಕೆ ಹೆದರ್ತಿರತ್ನ? ಅವ ಏನು ನಿನ್ನ ಕಚ್ಚೋದು ಇಲ್ಲ ಕಡಿಯೋದು ಇಲ್ಲ ತಗಿ. ರತ್ನಿ ಏನ್ ಮಾಡ್ಲಿಕ್ಕತ್ತಿ? ಹನಸಿರಣ್ಣಿ ಮಗಳ ಯಾವಾಗ ಖರೀದಿ ಮಾಡ್ಯಪ್ಪ? ಎಷ್ಟಕ್ಕ ರೋಪೋ ಹುಟ್ಟಿನ? ಈಗ ಸಮಾಧಾನ ಆತಲ್ಲ ನಿಂದ, ನೀ ಅನ್ಕೊಂಡಂಗೆ ಆತಲ್ಲ.
ಕತ್ತಲ್ದಾಗ ಕರಿಬೇಕು ಮಾಯ ಹದಂಗ ಕಾಗೆ ಹೆಂಡಿ ಆಗಿಂದ ಕೋಗಿಲಿ ಓಡಿ ಹೋದಂಗ ಮನುಷ್ಯ ಅಂದ್ರ ಅವನಾಗಿರ್ಬೇಕು ನೀವೆಲ್ಲ ಮನುಷ್ಯ ದನಗಳು ದನ ಸಗಣಿ ಈಗ ಸುಂದ್ರಿ ನಿನ್ ಹೆಸರಲ್ಲೇ ಕೊಡ್ತೀನಿ ಹ್ಞೂ ಅನ್ನು ಸುಂದ್ರಿ ಮಹಾರಾಜಕ್ಕೂ ಜೈ ಸುಂದ್ರಿ ನೀ ಬಾಳ ಮಜಾ ಬಿಡು ಯಾಕ ಮುದ್ಕ ಮ್ಯಾಲೆ ಮನ್ಸಾಗೈತೇನೋ ಅವನಿಗಿದ್ದ ಅಂತಃಕರಣದ ಒಂದು ಗುಂಜಿ ತೂಕ ನಿಮಗೂ ಇದ್ದಿದ್ರ ನೀವು ಮನುಷ್ಯರಾಗ್ತಿದ್ರಿ ನಮ್ಮ ಅಂತಃಕರಣ ತಗೊಂಡು ನೀ ಏನ್ ಮಾಡ್ತಿದ್ಯಪ್ಪ ಉಪ್ಪು ಹಾಕೊಂಡು ನೆಕ್ತಿದ್ಯಾ ನನಗರ್ಜುನ ನಿಮ್ಮಂತ ಸಂಸ್ಥೆ ಇರೋದಕ್ಕಿಂತ ಹಬ್ಬ ಆಗಿ ಬಿಡೋ ಚಲೋ ಐತಿ ಏನ್ ಹಂಗ ಬಿಡ್ತೀಯೋ ಕಲ್ ಕಟ್ಕೊಂಡು ಒಮ್ಮೆ ಬಿದ್ರೆ ಮ್ಯಾಲೆ ಹೇಳ್ದಂಗೆ ಅಂತ ಆತಾ ತೊಂದ್ರಿ ಒಂದ್ ಕೆಲಸ ಮಾಡು ಅವ ನಟ ಸಾರ್ವಭೌಮ ಅದನಲ್ಲ ಅವನ ಜೊತೆ ಕಟ್ಕೊಂಡ್ ಬಿಡು ಅವ ಇಲ್ಲಿಂದ ದೂರ ಹೋಗ್ಬೇಕು ಅಂತಿದ್ದ ಅಲ್ಲೇ ಪರಲೋಕದಾಗ ಅವನ ಪುರ್ಪುಕ್ಕಿಗೆ ಔಷಧ ಸಿಗಿತು ಕುರ್ತಲೆ ಅಂತ ಸುಳೆ ಮಗನ ಬರ್ಕೋತಿ ಎಂತ ಬರ್ತದೇನೋ ಮಸಲದ ಸೀನೆಯ ದಾಟಿ ಹಗಲು ರಾತ್ರಿಯ ಮೀಟಿ ಅಲ್ಲದೆಲ್ಲೆಯ ಮೀರಿದಲ್ಲ ಮನೂರಿಗೆ ಮಲ್ಲವನೂರಿಗೆ ಏ ಸಾಕ್ ಮಾಡಲೆ ನಿನ್ ನಾಟಕನ ಬಂದು ಬಿಟ್ಟ ದೊಡ್ಡ ನಟ ಭಯಂಕರ ಗಂಗಾಧ್ರಯ್ಯ ಬಂದಂಗ ಏ ಆ ಮುದುಕ ಒಳ್ಳೆ ಬಂದು ಹೋದಪ್ಪ ನಮ್ಮ ಬಸ್ತಿಯಾಗಿನ ಬದುಕು ಕದಡಿ ರಾಡಿ ಮಾಡಿದ ಕಲ್ಯಾಣ ರಾಜ್ಯದ ಕಥೆ ಹೇಳಿ ಇವ್ರನ್ನೆಲ್ಲ ಮಳ್ಳು ಮಾಡಿಬಿಟ್ಟ ಹೇಳಿ ಕೇಳಿ ಸುಳ್ಳು ಬುರ್ಕ ಅವ ಸುಳ್ಳು ಹೇಳ್ತಿದ್ದ ಯಾವ ಗೊತ್ತೇನು ನಮ್ ಗೋಳ್ ನೋಡ್ಲಾರ್ದಕ್ಕ ನಮ್ ನೋವು ಮಾಯಿಸಕ್ಕ ಅಂತ ತನ್ನ ಸುಳ್ಳಿನ ಮುಳವ ನಮ್ಗೆ ತಿಕ್ಕದ ಸುಂದ್ರಿ ಓದಲಾದ ಕತಿ ಅವು ಹಂಗ ಭೇಷ್ ದೊಡ್ಡ ಮನುಷ್ಯರ ಹಂಗ ಮಾತಾಡ್ದಿ ನೋಡು ಇದೆಲ್ಲ ಯಾಕೆ ಬಂತು ಅಂದ್ರ ಆ ಮುದುಕನ್ ದೆಸೆಯಿಂದ ಅವ ಬಂದು ನನ್ ತಲೆಯಾಗಿನ ಜಿಡ್ಡು ಕಿಲುಬು ಎಲ್ಲ ಹುಣಸೆ ಹಣ್ಣು ಹಚ್ಚಿಟ್ಬಿಟ್ಟ ಆ ಮುದುಕನ ಹೆಸರು ಹೇಳಿ ಕುಡಿತಾಗ ಮುದುಕ ಮಹಾರಾಜ್ ಕೋ ಜೈ ಆ ಮುದುಕ ಬಹಳ ಶಾಣೆ ಇದ್ದ ಅವಂಗ ಸ್ವಂತ ಬುದ್ಧಿ ಬಹಳ ಆಯ್ತು ಒಂದ್ ದಿವಸ ಕೇಳ್ದೆ ನಾ ಯಜ್ಜ ಈ ಬದುಕು ಎದಕ್ಕೈತಿ ಈ ಜನ ಎದಕ್ಕೆ ಬದುಕ್ತಾರ ಅಂತ ಅದಕ್ಕ ಅವ ಏನಂದ ಗೊತ್ತೈತೇನು ಏನು ಏನಂದ
ಮಗ ನಾವು ಬದುಕೋದು ಬಾಳೆ ಬೆಳೆಸಕ ಬೆಳೆಸಿ ಬಳಸಕ ನಾವು ಬದುಕೋದು ನಮ್ಮೊಬ್ಬರ ಸಲವಾಗಿ ಅಷ್ಟ ಅಲ್ಲ ಬೇರೆದವರ ಬದುಕಿನಾಗೂ ನಮ್ಮ ಬದುಕು ಬೆಸ್ತೈತಿ ಆ ಬೆಸಗಿ ಗಟ್ಟಿ ಮಾಡ್ಕೊಬೇಕು ಅಂದ ಎಷ್ಟು ಒಳ್ಳೆ ಮಾತಲ್ಲ ಕರೆ ಹೇಳ್ತೀನಿ ನೋಡು ಈಗ ನಮ್ ಗರಣಿದೆ ತಕೊಂಡ್ರಲ್ಲ ಹಳೆ ಜಾಗೀರ್ದಾರರ ವಂಶ ನಮ್ದು ಪೇಶ್ವಾಯ್ ಕಾಲದಿಂದ ಬಂದದ್ದು ಎಂತೆಂತ ಮಹಾನ್ ಭಾವರಾಗಿ ಹೋದ್ರಂದಿ ನಮ್ಮ ಮನೆತನದಾಗ ಒಬ್ರಿಗಿಂತ ಒಬ್ಬರು ಧೈರ್ಯವಾನರು ನಮ್ಮ ಮೂಲ ಪುರುಷ ಒಬ್ಬವ ಹುಲಿ ಸಂತಿ ಕುಸ್ತಿ ಆಡಿ ಜಾಗೀರ್ ಪಡೆದ ಅದಕ್ಕ ನಮ್ಗೆ ಹುಲಿ ಬೇಟಿ ಜಾಗೀರ್ದಾರರು ಅಂತಾರೇನಪ್ಪ ಇನ್ನು ಬ್ರಿಟಿಷರ ಕಾಲದಾಗಂತೂ ನಮ್ಮ ಅಜ್ಜ ರಾಘವಪ್ಪಂತ ಏನು ಬರ್ತಾ ಅಂತ ಅಬ್ಬಾ ಬಾಬಾ ಐನೂ ಕುರ್ಗಿ ಏರಿ ಜಮೀನು ಮೂವತ್ ಹಳ್ಳಿ ಜಾಗೀರು ಸಾಕ್ಷಿ ಕೇಳ ಕ್ವಾಣ ದೇವ್ರಿಗೆ ಬಿಟ್ಟು ಕ್ವಾಣ
ಸಾಲೆಲ್ಲಾತ್ಮಾಯ್ತು ಒದ್ದಿ ಆತ್ಲಿ ಆ ಗಟಾರದಿಯರಿಂದ ಕೂಡದ ಚರಂಡ ಬಂದ್ರೆ ಇನ್ನೇನಾಗುತ್ತಪ್ಪ ಏ ಸಿದ್ಧಿಯ ಗಂಟ್ಲಾರ ತೋರಿಸ್ಕೋ ಪಾರ್ಲೆ ಅಲ್ಲಲೇ ಸಿದ್ಧ ನೀ ಚಂದ ಹಾಡ್ತಿ ಚಲೋ ಬಾರಿಸ್ತಿ ನೋಡಿದ್ರ ಚೋಟಿದಿ ಮಗನ ಇಷ್ಟ ಗಡ ಕೂಡ ಚಟ ಹೆಂಗ್ ಬಿತ್ತು ಏನು ಹೇಳಬಾರದೆ ನಾಳೆ ಏನ್ತಿ ಕೇಳಿದ್ರೆ ಏನ್ ಹೇಳ್ತಲೇ ಹಿಂಗಿರ್ಬೇಕೇನಪ್ಪ
ಎಂತ ಬದುಕು ಅಬ್ಬಾ ಬಾಬಾ ಎಂತ ಬದುಕು ಎಲ್ಲೆಲ್ಲಿಂದ ಬಂದು ಈ ಚತ್ತದಾಗ ಸೇರಿವಿ ನಾಟಕದ ಕಡೆ ಅಂಕಿನಾಗ ನಿಬಣ ಸೇರ್ದಯ್ಯ ಏ ಬೊಬ್ಬಣ ಕಾಕ ಸಾಕ್ ಮಾಡಿ ನಿನ್ ತತ್ವ ಒಂದ್ ಹಾಡನಲ್ಲಿ ಏ ಬೊಬ್ಬಣ ಒಂದ್ ಹಾಡನ್ನ ಬಾಬಲ್ಬದ ಶುರು ಮಾಡ ಕಳಿಸ್ಬಿಟ್ಟ